ನೋಡಲಿಯ ನೋಡು ಭಾರತ ನಾಡು ಚಿನ್ನದ ಬೀಡನ್ನ, ಚಿನ್ನದ ಬೀಡು ಗಂಧದ ನಾಡು ಸೌಂದರ್ಯದ ನಿಧಿಯನ್ನ. ಜನ್ಮಭೂಮಿ ಭಾರತ ನಮ್ಮ ಪ್ರಾಣ ಭಾರತ, ಜನ್ಮಭೂಮಿ ಭಾರತ ನಮ್ಮ ಪ್ರಾಣ ಭಾರತ, ನಮ್ಮ ದೇಹ ಭಾರತ ನಮ್ಮ ನಾಡೆ ಭಾರತ. ವತನ್ ಮೇರೆ ಆಬಾದ ರಹೇ ತೂ, ಏ ವತನ್ ವತನ್ ಮೇರೆ ಆಬಾದ ರಹೇ ತೂ, ಮೈ ಜಹಾ ರಹೂ ಜಹಾ ಮೇ ಯಾದ ರಹೇ ತೂ. ಮಂದಿರವೆಂದರೆ ಮಂದಿರವೋ ಭಾರತ ವಂದೇ ಮಂದಿರವೋ, ಶ್ರದ್ಧಾ ಏಕತ ಕೇಂದ್ರವಿದು. ಎಚ್ಚರವಾಗಿ ಮೆರೆಯುವುದೆಂದು ಜ್ವಲಂತ ರಾಷ್ಟ್ರ ಮಹಾನ್, ನನ್ನೀ ದೇಶ ಮಹಾನ್. ವೈಷ್ಣವ ಜನ ತೋ ದೇನೆ ಕಹಿಯೇ ಜೆ, ಪೀಡ ಪರಾಯೇ ಜಾನೆ ರೇ. ಈ ರೀತಿ ದೇಶಾಭಿಮಾನದ ಹಾಡು ನೀವು ಹಾಡಬಲ್ಲಿರ? ಹಾಗಿದ್ದರೆ ನನ್ನ ದೇಶ ನನ್ನ ಹಾಡು ಕಾರ್ಯಕ್ರಮದಲ್ಲಿ ನೀವು ಹಾಡಬಹುದು. ಎಸ್ ಎಲ್ ವಿ ಚಾನಲ್ ಆಗಸ್ಟ್ 15ರಂದು ಆಚರಿಸುತ್ತಿರುವ ಸ್ವಾತಂತ್ರ್ಯೋತ್ಸವದಲ್ಲಿ ನೀವು ಅಲ್ಲಿಂದಲೇ ಭಾಗವಹಿಸಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಮೆಚ್ಚಿನ ದೇಶಭಕ್ತಿ ಗೀತೆಯನ್ನು ನೀವು ಹಾಡಿ ಅದನ್ನು ನಿಮ್ಮ ಮೊಬೈಲ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿ ನಮಗೆ ಕಳುಹಿಸಿಕೊಡಿ. ಆಗಸ್ಟ್ 15ರಂದು ಪ್ರಸಾರವಾಗುವ ನನ್ನ ದೇಶ ನನ್ನ ಹಾಡು ಕಾರ್ಯಕ್ರಮದಲ್ಲಿ ನೀವು ಹಾಡಿರುವ ಹಾಡನ್ನು ನಾವು ಅಷ್ಟೇ ಅಭಿಮಾನದಿಂದ ಪ್ರಸಾರ ಮಾಡುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಯಾವುದೇ ವಯಸ್ಸಿನ ನಿರ್ಬಂಧವಿಲ್ಲ. ನಿಮ್ಮ ವಯಸ್ಸಿಗಿಂತಲೂ ನಿಮ್ಮ ದೇಶಾಭಿಮಾನ ದೊಡ್ಡದು ನಮಗೆ. ಹಾಗಾಗಿ ನಿಮ್ಮ ಮೊಬೈಲ್ ಕ್ಯಾಮ್ರಾವನ್ನು ಅಡ್ಡವಾಗಿ ಹಿಡಿದುಕೊಂಡು ವಿಡಿಯೋ ಮಾಡಿ ನಮಗೆ ಕಳಿಸಿಕೊಡಿ. ನಿಮ್ಮ ಹೆಸರು ಮತ್ತು ಊರ ಹೆಸರನ್ನು ಕಳಿಸುವುದನ್ನು ಮರೆಯಬೇಡಿ. ನಮ್ಮ ವಾಟ್ಸಪ್ ಸಂಖ್ಯೆ 9480627200, 9900454100. ಎಸ್ ಎಲ್ ವಿ ನ್ಯೂಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಉಮಾಮಹೇಶ್ವರಿ ಪದವಿ ಪೂರ್ವ ಕಾಲೇಜು ಲಿಂಗಸುಗೂರು. ನಮಸ್ಕಾರ, ಎಸ್ ಎಲ್ ವಿ ನ್ಯೂಸ್ಗೆ ಸ್ವಾಗತ. ಮುಖ್ಯಾಂಶಗಳು. ಜಿಲ್ಲೆಯಲ್ಲಿ ತನ್ನದೇ ದಾಖಲೆಗಳನ್ನು ಮುರಿದು ಮುನ್ನುಗ್ಗುತ್ತಿರುವ ಕೊರೋನಾ, ಇಂದು ಮತ್ತೆ 294 ಜನರಲ್ಲಿ ಸೋಂಕು ಪತ್ತೆ. ಕೃಷ್ಣಾ ನದಿಗೆ 220,620 ಕ್ಯೂಸೆಕ್ ನೀರು, ಯಾದಗಿರಿ ಜಿಲ್ಲೆಗೆ ಮತ್ತೆ ಪ್ರವಾಹದ ಭೀತಿ. ಹಟ್ಟಿಪಟ್ಟಣದಲ್ಲಿ ಕೊರೋನಾ ರಣಕೇಕೆ, ಪಾಸಿಟಿವ್ ಪ್ರಕರಣಗಳ ಸಂಖ್ಯೆ 125ಕ್ಕೆ ಏರಿಕೆ. ಮತ್ತು ಕಲ್ಯಾಣ ಕರ್ನಾಟಕ ಬಿ ಶ್ರೀರಾಮುಲು ಅಭಿಮಾನಿಗಳ ಸಂಘದಿಂದ ಸಚಿವರ ಹುಟ್ಟುಹಬ್ಬ ಆಚರಣೆ. ವಾರ್ತೆಗಳ ವಿವರ. ಪ್ರತಿದಿನವೂ ತನ್ನದೇ ದಾಖಲೆಗಳನ್ನು ಮುರಿದು ಮುನ್ನುಗ್ಗುತ್ತಿರುವ ಕೊರೋನಾ, ಇಂದು ಮತ್ತೆ 294 ಜನರಲ್ಲಿ ಕಾಣಿಸಿಕೊಂಡಿದೆ. ಜಿಲ್ಲೆಯಲ್ಲಿ ಇದುವರೆಗೂ 3,589 ಜನರಲ್ಲಿ ಸೋಂಕು ಕಾಣಿಸಿಕೊಂಡಂತಾಗಿದೆ. ರಾಯಚೂರು ತಾಲೂಕಿನಲ್ಲಿಯೇ ಅತಿ ಹೆಚ್ಚು 150, ಸಿಂಧನೂರಿನಲ್ಲಿ 73, ಲಿಂಗಸ್ಕೂರಿನಲ್ಲಿ 43, ಮಾನ್ವಿಯಲ್ಲಿ 23 ಮತ್ತು ದೇವದುರ್ಗದಲ್ಲಿ 5 ಜನರಲ್ಲಿ ಕೊರೋನಾ ಸೋಂಕು ದೃಢವಾಗಿದೆ. ಒಟ್ಟಾರೆ ಜಿಲ್ಲೆಯಲ್ಲಿ 3,589 ಜನರಿಗೆ ಸೋಂಕು ಕಾಣಿಸಿಕೊಂಡಂತಾಗಿದ್ದು, ಅವರಲ್ಲಿ 2,124 ಜನ ಗುಣಮುಖರಾಗಿದ್ದಾರೆ. 37 ಜನ ಸಾವಿಗೀಡಾಗಿದ್ದಾರೆ. 1,428 ಸಕ್ರಿಯ ಪ್ರಕರಣಗಳು ಕಂಡು ಬಂದಂತಾಗಿವೆ. ಇಂದು ಪತ್ತೆಯಾದ ಪ್ರಕರಣಗಳಲ್ಲಿ ಲಿಂಗಸ್ಕೂರು ತಾಲೂಕಿನ ನರ್ಕಲದಿನ್ನಿ, ಗೊರೆಬಾಳ, ಹಟ್ಟಿ ಚಿನ್ನದಗಣಿ, ಅಡವಿಬಾವಿ, ಮಸ್ಕಿ ಪೊಲೀಸ್ ಠಾಣೆ, ಮುದ್ಗಲ್ ಪೊಲೀಸ್ ಠಾಣೆ ಕ್ವಾರ್ಟರ್ ಸೇರಿದಂತೆ ರಾಯಚೂರು, ಸಿಂಧನೂರು, ದೇವದುರ್ಗ ಮತ್ತು ಮಾನ್ವಿ ತಾಲೂಕಿನ ವಿವಿಧೆಡೆ ಸೋಂಕು ಪತ್ತೆಯಾಗಿದೆ. ರಾಯಚೂರಿನ ರಿಮ್ಸ್ ಆಸ್ಪತ್ರೆಯ ಸಿಬ್ಬಂದಿಗಳಲ್ಲಿ ಅತಿ ಹೆಚ್ಚು ಸೋಂಕು ಪತ್ತೆಯಾಗುತ್ತಿರುವುದು ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ. ಕಳೆದ ವರ್ಷ ಪ್ರವಾಹದಿಂದ ತತ್ತರಿಸಿ ಹೋಗಿದ್ದ ಯಾದಗಿರಿ ಜಿಲ್ಲೆಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಕೃಷ್ಣಾ ನದಿಗೆ ದಿನದಿಂದ ದಿನಕ್ಕೆ ನೀರಿನ ಪ್ರಮಾಣ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆ 220,620 ಕ್ಯೂಸೆಕ್ ನೀರು ಕೃಷ್ಣಾ ನದಿಗೆ ಹರಿಸಲಾಗಿದೆ. ಆಲಮಟ್ಟಿ ಜಲಾಶಯದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತಿರುವುದರಿಂದ ಜಿಲ್ಲೆಯ ಜನರಿಗೆ ಇದೀಗ ಪ್ರವಾಹದ ಭೀತಿ ಎದುರಾಗಿದ್ದು, ಬಸವಸಾಗರ ಜಲಾಶಯದಿಂದ ಕೃಷ್ಣಾ ನದಿಗೆ 2.20.620,000 ಕ್ಯೂಸೆಕ್ ನೀರು ಹರಿದು ಬಿಡಲಾಗಿದೆ. ನೀರಿನ ಪ್ರಮಾಣ ಇನ್ನೂ ಹೆಚ್ಚಳವಾಗುವ ಸಾಧ್ಯತೆ ಇದೆ ಎಂದು ಜಲಾಶಯದ ಅಧಿಕಾರಿಗಳು ತಿಳಿಸಿದ್ದಾರೆ. ಜನರು ತಮ್ಮ ಜಾನುವಾರುಗಳ ಸಹಿತ ಸುರಕ್ಷಿತ ಸ್ಥಳಕ್ಕೆ ತೆರಳುವುದರ ಜೊತೆಗೆ ಕೃಷ್ಣಾ ನದಿ ಪಾತ್ರಕ್ಕೆ ತೆರಳದಂತೆ ಸೂಚನೆ ನೀಡಲಾಗಿದೆ. ನೀರಿನ ಪ್ರಮಾಣ ಹೆಚ್ಚಾದರೆ ನದಿ ಪಾತ್ರದ ಜನರು ಮತ್ತೆ 2009 ಮತ್ತು 2019 ಪ್ರವಾಹ ಎದುರಿಸುವ ಸಾಧ್ಯತೆಗಳಿವೆ. ಸದ್ಯ ಉಣಸಿಗಿ ತಾಲೂಕಿನ ದಕ್ಷಿಣ ಕಾಶಿ ಎಂದೇ ಖ್ಯಾತಿ ಪಡೆದಿರುವ ಛಾಯಾ ಭಗವತಿ ದೇವಸ್ಥಾನವು ಸಂಪೂರ್ಣ ಜಲಾವೃತವಾಗಿದ್ದು, ಪ್ರವಾಹದ ಪರಿಸ್ಥಿತಿ ಎದುರಿಸಲು ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನು ನಡೆಸಿದೆ.
ಜಿಲ್ಲೆಯ ಸುರಪುರ, ಶಹಾಪುರ, ಉಣಸಿಗಿ ಮತ್ತು ವಡಗೆರೆ ತಾಲೂಕುಗಳಲ್ಲಿ ಕಾಳಜಿ ಕೇಂದ್ರಗಳನ್ನು ಗುರುತಿಸುವ ಮೂಲಕ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ ಎಂದು ಯಾದಗಿರಿ ಜಿಲ್ಲಾಧಿಕಾರಿ ಎಂ ಕುರುಮರಾವ್ ತಿಳಿಸಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಎರಡು ನದಿಗಳಿವೆ, ಕೃಷ್ಣಾ ಮತ್ತು ಭೀಮಾ ನದಿಗಳು. ಕೃಷ್ಣಾ ನದಿಗೆ ನಾರಾಯಣಪುರ ಡ್ಯಾಮ್ನಿಂದ ಇವತ್ತು 7/8/2020 ಸಂಜೆ 7 ಗಂಟೆ ತನಕ 180,000 ಕ್ಯೂಸೆಕ್ಸ್ ನೀರನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಇನ್ನು ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೂಡ ನೀರು ಬಿಡುಗಡೆ ಮಾಡುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಎಲ್ಲ ಸಾರ್ವಜನಿಕರಿಂದ ಕೂಡ ನಾನು ವಿನಂತಿ ಮಾಡುವುದೇನೆಂದರೆ, ಯಾವುದೇ ರೀತಿಯಲ್ಲಿ ಜನ ಜಾನುವಾರುಗಳು ಈ ನದಿ ಪಾತ್ರದಲ್ಲಿ ಹೋಗದಂತೆ, ಹಳ್ಳ ಸಮೀಪದ ಹೋಗದಂತೆ ಕೂಡ ಎಚ್ಚರಿಕೆ ವಹಿಸಬೇಕಂತ ನಾನು ಕೋರುತ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ, ಈ ಪ್ರದೇಶಗಳಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಡಂಗೂರ ಮೂಲಕ ಸಾರ್ವಜನಿಕರಿಗೆ ಒಂದು ಎಚ್ಚರಿಕೆ ಕೂಡ ಸಂದೇಶವನ್ನು ನೀಡಲಾಗ್ತಾ ಇದೆ. ಮತ್ತು ಈ ಗ್ರಾಮಗಳಿಗೆ ಜಿಲ್ಲಾ ಮಟ್ಟದಿಂದ ಕೂಡ ನೋಡಲ್ ಆಫೀಸರ್ಸ್ ಕೂಡ ನೇಮಕ ಮಾಡಿ ಆ ಗ್ರಾಮಗಳಿಗೆ ವಿಸಿಟ್ ಮಾಡಿ ಅಲ್ಲಿರುವ ಪರಿಸ್ಥಿತಿಗೆ ಅನುಗುಣವಾಗಿ ಅತಿ ಅವಶ್ಯಕತೆ ಅನಿಸಿದರೆ ಸುರಕ್ಷಿತ ಪ್ರದೇಶಗಳಿಗೆ ಕೂಡ ಶಿಫ್ಟ್ ಮಾಡುವ ನಿಟ್ಟಿನಲ್ಲಿ ಕೂಡ ಎಲ್ಲಾ ವ್ಯವಸ್ಥೆ ಮಾಡಬೇಕಂತ ಕೂಡ ನಿರ್ದೇಶನ ನೀಡಲಾಗಿದೆ. ಸ್ಥಳೀಯ ಹಟ್ಟಿ ಪಟ್ಟಣ ಮತ್ತು ಹಟ್ಟಿ ಕ್ಯಾಂಪ್ನಲ್ಲಿ 7 ಜನರಿಗೆ ಕೊರೋನಾ ಪಾಸಿಟಿವ್ ಬಂದಿದ್ದರಿಂದ ಇವರನ್ನು ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಸ್ಥಳೀಯ ಪಟ್ಟಣ ಪಂಚಾಯಿತಿ ಆಡಳಿತ ವರ್ಗದವರು ಶುಕ್ರವಾರ ಕೋವಿಡ್ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಗುರುವಾರ ಒಂದೇ ದಿನ 18, ಶುಕ್ರವಾರ 7 ಕೊರೋನಾ ಪಾಸಿಟಿವ್ ಪ್ರಕರಣಗಳಿಂದ ಹಟ್ಟಿ ಪಟ್ಟಣ ಮತ್ತು ಹಟ್ಟಿ ಕ್ಯಾಂಪ್ ಸೇರಿದಂತೆ ಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿನ ಇತರೆ ಗ್ರಾಮಗಳು ಸೇರಿ ಒಟ್ಟು ಕೊರೋನಾ ಪಾಸಿಟಿವ್ ಪ್ರಕರಣಗಳ ಸಂಖ್ಯೆ 125ಕ್ಕೆ ಏರಿಕೆ ಕಂಡಿದ್ದು, ಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಲ್ಲಿಯವರೆಗೆ ಕೊರೋನಾಗೆ 3 ಜನ ಸಾವನ್ನಪ್ಪಿದ್ದಾರೆಂದು ಆರೋಗ್ಯ ಮತ್ತು ಪೊಲೀಸ್ ಇಲಾಖೆಯಿಂದ ತಿಳಿದು ಬಂದಿದೆ. ಕೊರೋನಾ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದ್ದು, ಜನತೆ ಮತ್ತು ಸಂಬಂಧಿಸಿದ ಇಲಾಖೆಗಳು ಎಚ್ಚೆತ್ತುಕೊಳ್ಳುವುದು ಅವಶ್ಯಕವಾಗಿದೆ. ಮಸ್ಕಿ ಪಟ್ಟಣದಲ್ಲಿ ಶನಿವಾರ ಕಲ್ಯಾಣ ಕರ್ನಾಟಕ ಬಿ ಶ್ರೀರಾಮುಲು ಅವರ ಅಭಿಮಾನಿಗಳ ಬಳಗದ ವತಿಯಿಂದ ಆರೋಗ್ಯ ಸಚಿವ ಶ್ರೀರಾಮುಲು ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಹುಟ್ಟುಹಬ್ಬದ ಪ್ರಯುಕ್ತ ನಗರದ ಭ್ರಮರಂಭ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ನಂತರ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ನಗರದ ಭಗತ್ ಸಿಂಗ್ ಕೋಚಿಂಗ್ ಸೆಂಟರ್ ವಿದ್ಯಾರ್ಥಿಗಳಿಗೆ ಪುಸ್ತಕ ಪೆನ್ಗಳನ್ನು ವಿತರಣೆ ಮಾಡಲಾಯಿತು. ಈ ವೇಳೆ ಕೆಆರ್ ನಾಯಕ್ ಮಾತನಾಡಿ, ಜನರ ಸಮಸ್ಯೆಗಳನ್ನು ಅರಿತು ಸ್ಪಂದಿಸುವ ಗುಣವಂತರು ಮುಂದೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಉತ್ತಮ ರೀತಿಯಲ್ಲಿ ಆಡಳಿತ ನಡೆಸುವ ಶಕ್ತಿಯನ್ನು ಆ ದೇವರು ಅವರಿಗೆ ನೀಡಿದೆ ಎಂದು ಶುಭ ಕೋರ್ವೆ ಎಂದರು. ಆರೋಗ್ಯ ಮತ್ತು ಐಶ್ವರ್ಯ ಇರಲಿ ಅಂತೇಳಿ ನಾವೆಲ್ಲ ರೀತಿಯಿಂದ ದೇವರಲ್ಲಿ ಪ್ರಾರ್ಥಿಸ್ತೇವೆ. ದಿನಮಾನಗಳಲ್ಲಿ ಮುಂದಿನ ದಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿಮಾನಿಗಳು, ಎಲ್ಲ ಕರ್ನಾಟಕದಲ್ಲಿ ಅಭಿಮಾನಿಗಳಲ್ಲಿ ಅವರು ನಾವು ತಯಾರು ಮಾಡ್ತೀವಿ. ಅವ್ರು ಆಗಲಿ, ಅವ್ರು ಮುಂದೆ ಇನ್ನೂ ಬೆಳಿಬೇಕೆಂಬುದು ನಮ್ಮದು ಆಶೆ. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಬಿ ಶ್ರೀರಾಮುಲು ಅಭಿಮಾನಿಗಳ ಬಳಗದ ಸಂಘದ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಅನೇಕರು ಇದ್ದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ 15 ಆಚರಿಸಲಾಗುತ್ತಿರುವ 74ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತ್ಯಂತ ಸರಳವಾಗಿ ಆಚರಣೆ ಮಾಡಲಾಗುವುದು ಎಂದು ಚಿಂತಾಮಣಿ ತಾಲೂಕು ದಂಡಾಧಿಕಾರಿ ಡಿ ಹನುಮಂತರಾಯಪ್ಪ ತಿಳಿಸಿದರು. ಚಿಂತಾಮಣಿ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಹಸೀಲ್ದಾರರು, ಕೊರೋನಾ ಸೋಂಕು ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿರುವ ಹಿನ್ನೆಲೆಯಲ್ಲಿ ಎಲ್ಲರ ಆರೋಗ್ಯ ದೃಷ್ಟಿಯಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ದೂರಿ ಆಚರಣೆಗೆ ಬ್ರೇಕ್ ಹಾಕಲಾಗಿದೆ. 14 ರಾತ್ರಿ ಎಲ್ಲ ಸರ್ಕಾರಿ ಕಚೇರಿ ಹಾಗೂ ಶಾಲಾ ಕಾಲೇಜು ಕಚೇರಿಗಳ ಕಟ್ಟಡದ ಮೇಲೆ ದೀಪಾಲಂಕಾರ ಮಾಡಬೇಕು. 15 ಬೆಳಗ್ಗೆ 9 ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ನೆರವೇರಲಿದೆ. ಕ್ರೀಡಾಂಗಣಕ್ಕೆ ಯಾವುದೇ ಶಾಲೆ ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಬಾರದು. ಅಧಿಕಾರಿಗಳು ಸಾಮಾಜಿಕ ಅಂತರವನ್ನು ಕಾಯ್ದುಕೊಂಡು ಧ್ವಜಾರೋಹಣ ನೆರವೇರಿಸಲಾಗುವುದು. ಸಭೆಯಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಮಂಜುನಾಥ್, ಪ್ರಭಾರಿ ಪೌರಾಯುಕ್ತ ಉಮಾಶಂಕರ್, ಚಂದ್ರಶೇಖರ್ ಸೇರಿದಂತೆ ಅನೇಕರು ಇದ್ದರು. ಸನ್ಮಾನ್ಯ ಶಾಸಕರ ಮತ್ತು ಶ್ರೀ ಕೃಷ್ಣಾರೆಡ್ಡಿ ಸಾಹೇಬರವರ ಅವರ ಒಂದು ಅಭಿಪ್ರಾಯದೊಂದಿಗೆ ಅವರನ್ನು ಈ ಒಂದು ಸಭೆಗೆ ಆಹ್ವಾನಿಸಿದಾಗ ಅವರು ತನ್ನ ಪಟ್ಟ ಅಧಿಕಾರಿಗಳನ್ನು ಕರೆದು ಮಾಡಲು ನಮಗೆ ಅನುಮತಿ ನೀಡಿದರು. ಈ ಹಿನ್ನೆಲೆಯಲ್ಲಿ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಈ ದಿನ ನಾವು ರಾಷ್ಟ್ರೀಯ ಹಬ್ಬದ ಒಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈಗ ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಕೆಲವಾರು ವ್ಯತ್ಯಾಸಗಳು ಸರಳೀಕರಣ ಆಗಿದೆ. ಕಳೆದ ವರ್ಷ ಏನು ವಿಜೃಂಭಣೆಯಿಂದ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ, ಈಗ ಈ ಕೋವಿಡ್ ಹಿನ್ನೆಲೆಯಲ್ಲಿ ಅದನ್ನು ಸ್ವಲ್ಪ ನಿರ್ಬಂಧಿಸಿ
ಕೆಲವು ಸರ್ಕಾರದ ಎಸ್ ಒ ಪಿ ಗೈಡ್ಲೈನ್ಸ್ ಪ್ರಕಾರ ನಾವು ಮಾಡಬೇಕಾಗಿದೆ ಸರಳವಾಗಿ. ಈ ಹಿನ್ನೆಲೆಯಲ್ಲಿ ಈ ಸಾರಿ ಯಾವುದೇ ರೀತಿಯ ಸ್ಕೂಲ್ ಮಕ್ಕಳು ಈಗ ಇದಕ್ಕೆ ಭಾಗವಹಿಸೋದಿಲ್ಲ, ಸಾರ್ವಜನಿಕರು ಸಹ ಅಷ್ಟಾಗಿ ಇದು ಭಾಗವಹಿಸೋದಿಲ್ಲ. ಈಗೇನಾಗಿದೆ ಅಂದರೆ ಇವತ್ತು ಸರಳೀಕರಣ ಒಂದು ಎಸ್ ಒ ಪಿ ಗೈಡ್ಲೈನ್ಸ್ ಇರೋ ಹಿನ್ನೆಲೆಯಲ್ಲಿ ನಾವು ಈ ಒಂದು ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಬೇಕಾಗಿದೆ. ಅದರ ಬಗ್ಗೆ ಈಗ ಚರ್ಚೆ ಮಾಡಲು ನಾವು ಸಭೆಯನ್ನು ಪ್ರಾರಂಭಿಸಿದ್ದೇವೆ. ಆಗಸ್ಟ್ 31ರ ಒಳಗಾಗಿ ತಾಲೂಕಿನ ಪೋಷಕರು ಖಾಸಗಿ ಶಾಲೆಗಳಿಗೆ ದಾಖಲಾತಿ ಮಾಡುವಂತಿರುವವರು ಆನ್ಲೈನ್ ಮೂಲಕ ದಾಖಲಾತಿ ಮಾಡಿಕೊಳ್ಳಬೇಕು. ಕೊರೋನಾ ಸಂಕಷ್ಟದ ಸಂದರ್ಭದಲ್ಲಿ ಖಾಸಗಿ ಶಾಲೆಗಳು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ ಎಂದು ಬೆಂಗಳೂರು ಕ್ಯಾಂಪ್ಸ್ ಕರ್ನಾಟಕ ರಾಜ್ಯ ಸಂಚಾಲಕ ಹಾಗೂ ತಾಲೂಕು ಖಾಸಗಿ ಶಾಲೆಗಳ ಒಕ್ಕೂಟ ಖಜಾಂಚಿ ಡಿಎಸ್ ಧನಂಜಯ್ ತಿಳಿಸಿದರು. ದೇವನಹಳ್ಳಿ ಸಮೀಪದ ಎಸ್ಎಲ್ಎಸ್ ಶಾಲಾ ಆವರಣದಲ್ಲಿ ಖಾಸಗಿ ಶಾಲಾ ಒಕ್ಕೂಟದ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. 12 ರಾಜ್ಯಗಳ ಹೈಕೋರ್ಟ್ಗಳು ಖಾಸಗಿ ಶಾಲೆಯಲ್ಲಿ ಶುಲ್ಕ ಪಾವತಿಗಾಗಿ ಒತ್ತಾಯ ಮಾಡಿದ್ದಾರೆ ಎಂಬ ಪ್ರಕರಣವನ್ನು ಪೋಷಕರಿಂದ ದಾಖಲಿಸಿಕೊಂಡಿದ್ದರು. ಅದರಂತೆ ಖಾಸಗಿ ಶಾಲೆಗಳಿಗೆ ಕಳೆದ ಶೈಕ್ಷಣಿಕ ವರ್ಷದ ಶುಲ್ಕವನ್ನು ಕಟ್ಟುವಂತೆ ಪೋಷಕರಿಗೆ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಆದರೆ ಆನ್ಲೈನ್ ತರಗತಿಗಳಿಗೆ ಹೆಚ್ಚುವರಿ ಶುಲ್ಕವನ್ನು ತೆಗೆದುಕೊಳ್ಳುವಂತಿಲ್ಲ. ಶೈಕ್ಷಣಿಕ ವರ್ಷದಿಂದ ಈ ಹಿಂದೆ ಇದ್ದಂತಹ ಶುಲ್ಕವನ್ನೇ ಈ ವರ್ಷವೂ ಮುಂದುವರಿಸಬೇಕಾಗುತ್ತದೆ ಎಂದರು. ರಾಷ್ಟ್ರದ ಸುಮಾರು 12 ಹೈಕೋರ್ಟ್ಗಳು ಹಾಗೂ ನಮ್ಮ ಸುಪ್ರೀಂ ಕೋರ್ಟ್ ಕೂಡ ಕಡ್ಡಾಯವಾಗಿ ವರ್ಷದ ಶಾಲಾ ಶುಲ್ಕವನ್ನು ಪೋಷಕರು ಪಾವತಿ ಮಾಡಬೇಕು ಅಂತಕ್ಕಂಥ ಸೂಚನೆಗಳನ್ನು ನೀಡಿದೆ. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಖಾಸಗಿ ಶಾಲೆಗಳು ಕೂಡ ಇವತ್ತಿನ ಆರ್ಥಿಕ ಸಂಕಷ್ಟದಲ್ಲಿ ಇದ್ದೇವೆ. ಈಗ ಆಲ್ರೆಡಿ ಸರ್ಕಾರ ಹೇಳಿದಂತೆ ನಾವು ಆನ್ಲೈನ್ ತರಗತಿಗಳನ್ನು ಕೂಡ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಾವು ತೆಗೆದುಕೊಳ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ತಮ್ಮ ಎಲ್ಲ ಮಾಧ್ಯಮ ಮಿತ್ರರ ಮುಖಾಂತರ ನಮ್ಮ ದೇವನಹಳ್ಳಿ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಖಾಸಗಿ ಶಾಲೆಗಳ ಪೋಷಕರ ಗಮನಕ್ಕೆ ತರತಕ್ಕಂಥದ್ದು ಏನು ಅಂತಂದರೆ, ಈ ತಿಂಗಳು ಕೊನೆಯ 31ನ ಒಳಗಾಗಿ ಎಲ್ಲರೂ ಕೂಡ ಸ್ಯಾಟ್ಸ್ನ ಮೂಲಕ, ಅಂದರೆ ಸ್ಟೂಡೆಂಟ್ಸ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್, LKGಯಿಂದ 10ನೇ ತರಗತಿವರೆಗೂ ಕೂಡ ನಾವು ಆನ್ಲೈನ್ನಲ್ಲಿ ನಾವು ದಾಖಲಾತಿಗಳನ್ನು ಮಾಡ್ಕೋಬೇಕಾಗುತ್ತೆ. ವಿಹಾನ್ ಪಬ್ಲಿಕ್ ಶಾಲೆಯ ಅಧ್ಯಕ್ಷರು ಪ್ರತಾಪ್ ಯಾದವ್, ಪ್ರೌಢಶಾಲೆಯ ಕಾರ್ಯದರ್ಶಿ ಸೈಯದ್ ರಫೀಕ್ ಹಾಗೂ ವಿವಿಧ ಖಾಸಗಿ ಶಾಲೆಗಳ ಅಧ್ಯಕ್ಷರು, ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗದವರು ಸೇರಿದಂತೆ ಅನೇಕರು ಇದ್ದರು. ಚಿಕ್ಕಬಳ್ಳಾಪುರ ತಾಲೂಕು ಕುಣಿತಹಳ್ಳಿ ಗ್ರಾಮದ ಗೋಮಾಳ ಜಮೀನು ಕಬಳಿಕೆ ತಡೆಯುವಂತೆ ಆಗ್ರಹಿಸಿ ಗ್ರಾಮದ ಮುಖಂಡರು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದ್ದಾರೆ. ಕುಣಿತಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 125ರಲ್ಲಿ 35 ಎಕರೆ ಜಮೀನು ಇದ್ದು, ಆದರೆ ಈ ಗ್ರಾಮದಲ್ಲಿ 400 ಕುಟುಂಬಗಳು ಹಾಗೂ 2000ಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದ್ದು, ಅದರಲ್ಲಿ ಪ್ರಮುಖವಾಗಿ ಬಡ ಕುಟುಂಬಗಳಿಗೆ ಸರಿಯಾದ ನಿವೇಶನಗಳು ಇಲ್ಲದೆ ಯಾವುದೇ ಸರ್ಕಾರಿ ಸೌಲಭ್ಯವೂ ಇರುವುದಿಲ್ಲ. ಕಾರಣ 35 ಎಕರೆ ಗೋಮಾಳ ಜಮೀನನ್ನು ಗ್ರಾಮದ ಅಭಿವೃದ್ಧಿಗಾಗಿ ಸರ್ಕಾರದ ವತಿಯಿಂದ ಸಾರ್ವಜನಿಕ ಆಸ್ಪತ್ರೆ, ಜೀವರಾಶಿಗಳಿಗಾಗಿ ಗೋಕುಂಟೆ, ಸರ್ಕಾರಿ ಶಾಲೆ, ಆಟದ ಮೈದಾನ, ಕುಡಿಯುವುದಕ್ಕೆ ದೊಡ್ಡ ನೀರಿನ ಟ್ಯಾಂಕ್, ಗ್ರಾಮದ ಅಭಿವೃದ್ಧಿಗಾಗಿ ಬಳಕೆ ಮಾಡಿಕೊಳ್ಳಬೇಕು. ಗ್ರಾಮದ 60 ಎಕರೆ ಗೋಮಾಳ ಜಮೀನನ್ನು ಕೆಲವರು ಅಕ್ರಮವಾಗಿ ಕೆಲವು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಹಾಗೂ ಸಾಗುವಳಿಯನ್ನು ಸೃಷ್ಟಿಸಿಕೊಂಡು ಅಕೇಶಿಯಂ ಫಾರ್ಮ್ ಮರಗಳನ್ನು ಕಡಿದುಹಾಕಿ ಪರಿಸರ ನಾಶ ಮಾಡುತ್ತಿದ್ದಾರೆ. ತಕ್ಷಣವೇ ಅವುಗಳನ್ನು ತೆರವುಗೊಳಿಸಿ ಹಾಗೂ ಮಂಜೂರು ಮಾಡಿರುವುದನ್ನು ಸಹ ವಜಾಗೊಳಿಸುವಂತೆ ಒತ್ತಾಯಿಸಿ ಅಕ್ರಮವಾಗಿ ಜಮೀನು ಮಾಡಿರುವವರ ವಿರುದ್ಧ ಕುಣಿತಹಳ್ಳಿ ಮುಖಂಡರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. 1000 ಜನಸಂಖ್ಯೆ, ಇತರೆ ಜನಾಂಗದಲ್ಲಿ 2000 ಜನಸಂಖ್ಯೆ ಇದೆ. ನಮ್ಮೂರಿನಲ್ಲಿ ಗೋಮಾಳ ಅಂತ 60 ಎಕರೆ ಇದೀಗ ಆ ಜಾಗ ಕೆಲವೇ ಜನಗಳು 4-5 ಜನ ಹುಳುಗಳು ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಜನಗಳಿಗೂ ನಿವೇಶಗಳಿಲ್ಲ, ಸೈಟ್ ಇಲ್ಲ, ಜಾಗ ಇಲ್ಲ, ಇಸ್ಕೂಲ್ ಜಾಗ ಇಲ್ಲ. ಇದು ನನ್ನ ಸಮಸ್ಯೆ. ಸಾಕಷ್ಟು ಜನ ಸಾಕಷ್ಟು ಸಾರಿ ಅಧಿಕಾರಿಗಳು ನೋಡಿ ನಾವು ಅರ್ಜಿ ಕೊಟ್ಟಿದ್ದರು, ಇಲ್ಲಿಗೂ ಗಮನ ಹರಿಸುತ್ತಿಲ್ಲ. ಆದ್ದರಿಂದ ನಾವು ಗ್ರಾಮಸ್ಥರಲ್ಲಿ ಪಕ್ಷಾತೀತವಾಗಿ ಸೇರಿ ನಾವು ಆ ಜಾಗ ಬಡವ್ರಿಗೆ, ತೀರಾ ಕಷ್ಟದಲ್ಲಿರೋರಿಗೆ, ಇಸ್ಕೂಲ್ ಬಿಲ್ಡಿಂಗ್ಗೆ, ನಿವೇಶನಗಳಿಗೆ, ಯಾರು ಜಮೀಲ ಅಂತ ರೈತರಿಗೆ ಹಂಚಬೇಕು ಅಂತ ನಮ್ಮ ಮನವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿ ಧೋರಣೆಯನ್ನು ಖಂಡಿಸಿ ಆಗಸ್ಟ್ 10ರಂದು ದೇಶವ್ಯಾಪಿ ಮುಷ್ಕರಕ್ಕೆ ಕರೆ ನೀಡಿದ್ದು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಬೆಂಬಲಿಸಿ ಸಹಕರಿಸಬೇಕೆಂದು ಸಿಐಟಿಯು ಸಂಯೋಜಿತ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಸುದರ್ಶನ್ ಮನವಿ ಮಾಡಿದರು. ಶಿಡ್ಲಘಟ್ಟ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆರ್ಥಿಕವಾಗಿ ದಿವಾಳಿಯ ಜೊತೆಗೆ ಕೊರೋನಾ ಸೋಂಕು ವ್ಯಾಪಕವಾಗಿ ಹರಡಿ ಜನ ಮತ್ತು ಕೂಲಿ ಕಾರ್ಮಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದರೆ ಸರ್ಕಾರಗಳು, ರೈತರು, ಕೂಲಿ ಕಾರ್ಮಿಕರ, ಆಶಾ ಕಾರ್ಯಕರ್ತರ, ಅಂಗನವಾಡಿ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ನೌಕರರು ಕೊರೋನಾ ವಾರಿಯರ್ಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಸರ್ಕಾರ ಗ್ರಾಮ ಪಂಚಾಯಿತಿ ನೌಕರರ ವೇತನ ಇದುವರೆಗೂ ನೀಡಿಲ್ಲ. ಇದರಿಂದ ನೌಕರರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ಗ್ರಾಮ ಪಂಚಾಯಿತಿ ನೌಕರರ ಮೇಲೆ ಮಾರಣಾಂತಿಕ ಹಲ್ಲೆಗಳು ನಡೆಯುತ್ತಿದ್ದು, ಸರ್ಕಾರ ನೌಕರರಿಗೆ ಸೇವಾ ಭದ್ರತೆ ಜೊತೆಗೆ ಸೂಕ್ತ ರಕ್ಷಣೆ ನೀಡಲು ಮತ್ತಿತರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ರೈತರು ಸಹಿತ ಕಾರ್ಮಿಕ ಸಂಘಟನೆಗಳು ದೇಶವ್ಯಾಪಿ ಮುಷ್ಕರಕ್ಕೆ ಕರೆ ನೀಡಿದ್ದು, ಶಿಡ್ಲಘಟ್ಟ ತಾಲೂಕು ಕಚೇರಿಯ ಮುಂದೆ ಆಗಸ್ಟ್ 10ರಂದು ಸೋಮವಾರದಂದು ಪ್ರತಿಭಟನೆ ನಡೆಸಲಿದ್ದೇವೆ ಎಂದರು.
ಯಾರಾದರೂ ಹೊಡೆದ್ರೆ ಹೊಡೆದ್ರೆ ಯಾರು ಯಾರೇ ಅನ್ನಲ್ಲ. ಅಕಸ್ಮಾತ್ ಒಂದು ಹಾಸ್ಪಿಟ್ಲ್ ಖರ್ಚಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳೋರಿಲ್ಲ. ಸರ್ಕಾರ ಆಗಲಿ ಅದಕ್ಕೆ ಸಂಬಂಧಪಟ್ಟವರಾಗಲಿ ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಈ ಥರ ನೋಡಿ ಮೊನ್ನೆ ಒಂದು ಗಲಾಟೆ ಆಗಿದೆ ಕರ್ನಾಟಕದಲ್ಲಿ ಮುಂಚಾಮಿ ಅಂತ ಇದೆ. ಈ ಥರ ಹೊಡೆದು ಅವ್ರನ್ನ ಅವರು ಪಾಪ ಯುವಕ ಅವರು ತಿಳಿಸ್ಕೊಳಕ್ ಆಗಿಲ್ಲ. ಆ ಥರ ಹೊಡೆದವ್ರೆ ಯಾವುದೇ ಸರ್ಕಾರದಿಂದ ಆಗಲಿ ಏನೇ ಆಗಲಿ ಅವ್ರಿಗೆ ಒಂದು ಗ್ರಾಮ ಪಂಚಾಯತ್ನಿಂದ ಆಗಲಿ ಒಂದು ರೂಪಾಯಿ ಕಾಸು ಕೊಟ್ಟಿಲ್ಲ. ಇದರಿಂದ ನಮ್ಮ ಪರಿಸ್ಥಿತಿ 24 hours ಆ ಕೆಲಸ ಮಾಡಬೇಕು. ವಾಟರ್ಮನ್ ಆಗಲಿ ಅಲ್ಲಿ ಸಿಬ್ಬಂದಿ ಆಗಲಿ. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತಿ ನೌಕರರ ಸಂಘದ ಅಧ್ಯಕ್ಷ ಸುಬ್ರಹ್ಮಣಿ, ಗ್ರಾಮ ಪಂಚಾಯತಿ ನೌಕರರ ಸಂಘದ ಗೌರವಾಧ್ಯಕ್ಷೆ ಮಧುಲತ, ಅಂಗನವಾಡಿ ನೌಕರರ ಸಂಘದ ಖಜಾಂಚಿ ಮಂಜುಳಾ ಸೇರಿದಂತೆ ಅನೇಕರು ಇದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಜಿಲ್ಲೆಯಲ್ಲಿ ತನ್ನದೇ ದಾಖಲೆಗಳನ್ನು ಮುರಿದು ಮುನ್ನುಗ್ಗುತ್ತಿರುವ ಕೊರೋನಾ, ಇಂದು ಮತ್ತೆ 294 ಜನರಲ್ಲಿ ಸೋಂಕು ಪತ್ತೆ. ಕೃಷ್ಣಾ ನದಿಗೆ 220,620 ಕ್ಯೂಸೆಕ್ ನೀರು, ಯಾದಗಿರಿ ಜಿಲ್ಲೆಗೆ ಮತ್ತೆ ಪ್ರವಾಹದ ಭೀತಿ. ಹಟ್ಟಿಪಟ್ಟಣದಲ್ಲಿ ಕೊರೋನಾ ರಣಕೇಕೆ, ಪಾಸಿಟಿವ್ ಪ್ರಕರಣಗಳ ಸಂಖ್ಯೆ 125 ಏರಿಕೆ. ಮತ್ತು ಕಲ್ಯಾಣ ಕರ್ನಾಟಕ ಬಿ ಶ್ರೀರಾಮುಲು ಅಭಿಮಾನಿಗಳ ಸಂಘದಿಂದ ಸಚಿವರ ಹುಟ್ಟುಹಬ್ಬ ಆಚರಣೆ. ಇಲ್ಲಿಗೆ ಇಂದಿನ SLV ನ್ಯೂಸ್ ಮುಕ್ತಾಯವಾಯಿತು. ಮುಂದಿನ ನ್ಯೂಸ್ ಒಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.